ಓಯ್ ತಮಣಿ, ನಮ್ಮ ಶೃಂಗೇರಿ ಕತೆ ಅಂತ ಮರೆಯ. ನೆಟ್ಟಗೊಂದು ಆಸ್ಪತ್ರೆ ಇಲ್ಲಲೋ. ಅದ್ರ ಕತೆ ಎಂತ ಹೇಳೋದ ಶಂಕರಪ್ಪಣ್ಣ. ಮೊನ್ನೆ ನಮ್ಮ ಚಿಕ್ಕಯ್ಯ ಅಂಗಳದಲ್ಲಿ ಜಾರ್ ಬಿದ್ದಿದ್ ಕಣಯ್ಯ. ಒಂಚೂರು ಪೆಟ್ಟಾಗದಂತ ಹೇಳಿ ಈ ಶೃಂಗೇರಿ ಆಸ್ಪತ್ರೆ ಕರ್ಕೊ ಬಂದ್ರೆ ಇವು ಕೊಪ್ಪಕ್ಕೆ ಹೋಗಿ ತೀರ್ಥಳಿಗೆ ಹೋಗಿ ಅನ್ನೋದ. ಅಲ್ಲ ತಮ್ಮಣಿ, ಹಿಂಗೆ ಆದರೆ ವಯಸ್ಸಾದವ್ರ ಕತೆ ಎಲ್ಲ ಎಂಥದೋ. ನೀವು ಈ ಆಸ್ಪತ್ರೆನೆಲ್ಲ ನಂಬ್ಕೊ ಕೂತ್ಕೋಬೇಡಿ ಆಯ್ತಾ. ನಂಬ್ಕೊಂಡ್ರೆ ಅಷ್ಟೇ ನಿಮ್ಮ ಕತೆ. ಇಲ್ಲಿ ಏನಿದ್ರು ಒಂದು BP ಚೆಕ್ ಮಾಡೋದು, ಆ ಜ್ವರದ 2 ಮಾತ್ರೆ ಕೊಡೋದು, ಇಷ್ಟು ಬಿಟ್ರೆ ಇಲ್ಲಿ ಎಂತ ಮಾಡೋದು ಇಲ್ಲ ಇವು. ಅಲ್ಲ, ಅದೆಂಥದೋ ಒಂದು ಒಳ್ಳೆ ಆಸ್ಪತ್ರೆ ಬೇಕು ಅಂತ ನೀವೆಲ್ಲ ಹುಡುಗರೆಲ್ಲ ಸೇರಿ ಮೊನ್ನೆ ಎಲ್ಲ ಎಂತ ಸ್ಟ್ರೈಕ್ ಮಾಡ್ತಿದ್ರಲ್ಲ, ಅದೆಲ್ಲ ಎಂತಾತೋ? ಅಲ್ಲಿಗೆ ಅರ್ಧಕ್ಕೆ ನಿಂತೋತಾ? ಅದೆಲ್ಲ ನಾವು ಒಬ್ಬೊಬ್ಬರೇ ಮಾಡಿದ್ರೆ ಆಗ್ತದೆ ಶಂಕರಪ್ಪಣ್ಣ. ಎಲ್ಲರೂ ಕೈ ಜೋಡಿಸ್ಬೇಕು, ಅವಾಗ ಎಂತಾರೊಂದು ಆಗ್ತದೆ. ನೀನು ಅವತ್ತು ಬಾ ಅಂತ ಹೇಳಿದ್ರೆ ಕಪ್ಪು ಹರಿದಾಗಲ್ಲ ಔಷಧಿ ಹೊಡೆದಾಗಲ್ಲ ಅಂತ ಕೂತಿದ್ದೆ ನೀನು. ಈಗ ನಿಮ್ಮ ಅಮ್ಮಂಗೆ ಹುಷಾರಿಲ್ಲ, ಈಗ ನಿಂಗೆ ಗೊತ್ತಾಗೋದು ಅದ್ರ ತೊಂದರೆ ಅಲ್ಲ. ಹೌದು ಕಣ, ನಾನು ಒಂಚೂರು ತಪ್ಪು ಮಾಡಿದೆ ತಮ್ಮಣಿ. ಇನ್ಮೇಲಿಂದ ಹಂಗಿದೆ ಅಂತಾರು ಇದ್ರೆ ಹೇಳತ್ತಾ, ನಾನು ಬರ್ತೇನೆ. ಅದು ಎಂತಾರಾಗಲಿ ಮರೆಯ, ಕೆಲಸ ನಿತ್ರು ನಿಲ್ಲಿ, ಜೀವ ಉಳಿಬೇಕಲ್ಲ ಮರೆಯ ಎಲ್ಲರದು. ನಾನು ಬರ್ತೀನತ್ತ ನೆಕ್ಸ್ಟ್ ಟೈಮಿಂದ. ನೋಡಿ, ಮೊನ್ನೆನೂ ಇಲ್ಲೊಂದು ಆಕ್ಸಿಡೆಂಟ್ ಆಯ್ತು ಪಾಪ. ಅವರಿಗೆ ಎಂಥ ಚಿಕಿತ್ಸೆನೂ ಕೊಡ್ತಿತ್ತು. ಇಲ್ಲಿ ಕರ್ಕೊಬಂದ್ರೆ ಮಣಿಪಾಲಿಗೆ ಕರ್ಕೊಂಡು ಹೋಗಿ ಅಂದರು. ಈ ಮಳೆಗಾಲದಲ್ಲೆಲ್ಲ ರೋಡ್ ಸರಿ ಇರ್ತದ, ಸುತ್ತ ಹಾಕೊಂಡು ಹೋಗೋಷ್ಟೊತ್ತಿಗೆ ಪಾಪ ಆ ಘಾಟಿ ಇಳಿಯೋಷ್ಟೊತ್ತಿಗೆ ಸತ್ತೋದ್ನಂತೆ. ಇನ್ನೂ ಎಷ್ಟು ಜನ ಜೀವ ತೆಗಿತಾವ ಇವು. ಈ ನಮ್ಮ TB ಆಸ್ಪತ್ರೆ ಅವಾಗೆಲ್ಲ ಬಹಳ ಚೆನ್ನಾಗಿತ್ತು ಮರೆಯ. ಎಂಥ ಜನ ಅಂತಿ, ಕೊಪ್ಪ ತೀರ್ಥಹಳ್ಳಿ ಅವರೆಲ್ಲ ಇಲ್ಲಿಗೆ ಬಂದು ಚಿಕಿತ್ಸೆ ತಗೊಂತಿದ್ರು ನೋಡು. ಈಗ ಅಲ್ಲಿ ಅಂತ ನೊಣ ಹೊಡಿತಾ ಕೂತಾರಲ್ಲ ಮರೆ ಎಲ್ಲ, ಅದಕ್ಕೆ ಎಂತಾತು? ಶಂಕರಪ್ಪಣ್ಣ, ಅದ್ರದ್ದು ಬೇರೆನೇ ಕತೆ, ನೀವು ಬಿಡೋದನ್ನ ಆಯ್ತಾ. ಅದು 1 ಹೇಳಿದ್ರೆ ಕಡಿಮೆ ಆಗ್ತದೆ, 2 ಹೇಳಿದ್ರೆ ಜಾಸ್ತಿ ಆಗ್ತದೆ. ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ ಈಗ ಆಯ್ತಾ. ಈಗ ನೀವೆಲ್ಲ ಕೈ ಜೋಡಿಸಿ, ಈಗ ನಮ್ಮ ಪ್ರತಿನಿಧಿಗಳು ಎಲ್ಲ ಓಟ್ ಕೇಳಕ್ಕೆ ಬರ್ತಾವಲ್ಲ, ಅವಕ್ಕೆಲ್ಲವನ್ನು ಹಿಡಿದು ಕೇಳಿ ನಾವೊಂದು ಒಳ್ಳೆ ಆಸ್ಪತ್ರೆ ಮಾಡಿಸೋಣ. ಇಲ್ಲ ಅಂದರೆ ಇನ್ನೂ ಎಷ್ಟು ಜನ ಜೀವ ಇಲ್ಲಿ ಹೋಗೋಕ್ಕಾಗಿ ಅಂತ ನಂಗಂತೂ ಗೊತ್ತಿಲ್ಲ ನೋಡು ಆಯ್ತಾ. ಸರಿ ಕಣೆ ತಮ್ಮಣಿ, ಯಾವ ಪಕ್ಷನೂ ಅಲ್ಲ, ಯಾವ ಜಾತಿನೂ ಅಲ್ಲ, ಎಲ್ಲರದು ಜೀವ ಉಳಿಬೇಕಿಲ್ಲೇ. ಒಂದು ಒಳ್ಳೆ ಆಸ್ಪತ್ರೆ ಒಂದು ಆಗೋ ತನಕ ನಾವು ಹೋರಾಟ ಮಾಡೋಣ. ಅದು ಈ ಸಲ ಅಡಿಕೆ ಪೂರ್ತಿ ಉದುರು ಹೋದ್ರೂ ಹೋಗಲಿ ಅತ್ಲಾಗೆ ನಾನು ಫಸ್ಟು ಈ ಹೋರಾಟಕ್ಕೆ ಬರ್ತೀನಿ ಕಣ ಆಯ್ತಾ.